ಮಾಯಾ ಗಣಿತ ಕರ್ಮ ವಿದೇ ಕೃಪೆ ಮಡಿಯಲು ತಳರದಿದ ಮನದಿಂದ ತನ್ನಯ ಗಣಿತ ಕರ್ಮದ ಫಲವಿದೆ ಅಳಿದ ಸಸಿಗೆ ಎಸಗಿದನು ಬೇಕಾದ ಅಪರ ಕರ್ಮವನು ಇಳೆಯ ಬಡತನವೇ ಇಳೆಯ ಬಡತನವೇ ರೂಪ ತಳೆದ ಇಳೆಯ ಮನ ನಡೆದ ಕಳೆದೆ ಮಿತು ದೇಶಗಳ ಸುತ್ತೇ ಹಸ್ತಿನಾವತಿಗೆ ತಳೆದಿನ ಮನದ ತನ್ನಯ ಗಣಿತ ಕರ್ಮದ ಫಲವಿದೆ ಗೃಹಸ್ಥಾಶ್ರಮ ಬ್ರಹ್ಮಚರ್ಯದಿಂದ ನನ್ನನ್ನು ಗೃಹಸ್ಥನನ್ನಾಗಿಸಿದ ನನ್ನ ಜೊತೆಗೆ ಸಪ್ತಪದಿಯನ್ನು ತುಳಿದ ನನ್ನ ಸೆರಗಿಗೆ ಯಾವಳ ಸೀರೆಯ ಗಂಟು ಹಾಕಿ ಬಂಧನವನ್ನು ಮಾಡಿದ್ರು ಯಾವಳ ಕುತ್ತಿಗೆಗೆ ಮಾಂಗಲ್ಯವನ್ನು ಬಿಗಿಯುವ ಕಾಲಕ್ಕೆ ಇದು ಉರುಳಲ್ಲ ರಕ್ಷಣೆಯ ಭರವಸೆ ಅಂತ ಹೇಳಿದನು. ನನ್ನ ನೋವು ನನಿವುಗಳಲ್ಲಿ ಪಾಲ್ಗೊಂಡು ನನ್ನ ದುಃಖವನ್ನೇ ಹೊಟ್ಟೆಗೆ ಅನ್ನವನ್ನಾಗಿಸಿಕೊಂಡ. ಆದರೂ ತನ್ನ ಮುಖದಲ್ಲಿ ಹೊನಲ್ ನಗೆಯ ಶ್ರೀಮಂತಿಕೆಯನ್ನಿತ್ತ. ಅವಳನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ ಸ್ವಾಮಿ. ಬಹುಶಃ ಹೊಟ್ಟೆಗೆ ಚಂಡಿ ಬಟ್ಟೆ ಕಟ್ಟಿಯೇ ಹೋದಳು ಅಂತ. ಆದ್ರೆ ಹೆಣ್ಣಿಗದು ಭಾಗ್ಯ, ಮುತ್ತೈದೆಯಾಗಿಯೇ ನನ್ನ ಸಮ್ಮುಖದಲ್ಲಿ ಪ್ರಾಣ ಪಕ್ಷಿ ಹರಿಹೋಯ್ತಲ್ಲ. ಒಂದು ಸಮಾಧಾನ ಉಂಟು ನನಗೆ. ಒಂದು ವೇಳೆ ನಾನು ಸಾಯುತ್ತಿದ್ರೆ ಆ ಇಬ್ಬರು ಅನಾಥರಾಗುತ್ತಿದ್ರು ಬೀದಿಯಲ್ಲಿ. ದ್ರೋಣನ ಹೆಂಡತಿ ಕೃಪಿ ನನ್ನ ಮೈಯನ್ನು ಸುಲಿದು ಹುಟ್ಟಿದ ಅಶ್ವತ್ಥಾಮ. ಅವರಿಬ್ರು ಭಿಕ್ಷುಕರಾಗಬೇಕಾಗಿತ್ತು. ಅವಳು ತನ್ನ ಪ್ರಾಣವನ್ನು ನನಗರ್ಪಿಸಿ ನನ್ನ ಗೃಹಸ್ಥಾಶ್ರಮದ ಧರ್ಮವನ್ನು ಉಳಿಸಿಕೊಟ್ಟುವುದಲ್ಲ. ಆದರೆ ವೇದೋಕ್ತವಾಗಿ ಔರ್ಧ್ವ ದೇಹಿಕವನ್ನು ಮಾಡಿ ಪೂರೈಸಿ ತ್ರಿವೇಣಿ ಸಂಗಮದಲ್ಲಿ ಅವಳು ಸ್ವರ್ಗಸ್ಥೆ ಅಂತ ನನಗೆ ನೆಮ್ಮದಿ ಇದೆ. ಆದರೆ ತಾಯಿಯನ್ನು ಕಳಕೊಂಡನು, ಕಳಕೊಂಡ ತಾಯಿಯನ್ನು ತಂದೆಯಲ್ಲೇ ಕಾಣುತ್ತಿರುವ ಮಗ, ಇನ್ನೂ ಅವನ ಬಡತನಕ್ಕೆ ಉತ್ತರ ಹೇಳಲಿಕ್ಕೆ ನನಗಾಗಲಿಲ್ಲ. ಕೆಲವೊಮ್ಮೆ ಅನ್ನಿಸ್ತದೆ ನನ್ನ ಕುತ್ತಿಗೆಗೆ ಮತ್ತು ಅವನ ಸೊಂಟಕ್ಕೆ ಹಗ್ಗ ಹಾಕಿ ಹಾರುವನು ಅಂತ ಕಾಣ್ತದೆ. ಆದರೆ ಇನ್ನೂ ಬ್ರಾಹ್ಮಣ್ಯ ಬಡವಾಗಲಿಲ್ಲ, ಬ್ರಾಹ್ಮಣ ಬಡವನಾಗಿರಬಹುದು. ಈ ಪ್ರಪಂಚಕ್ಕೆ ಅಶನವನ್ನು ವಸನವನ್ನು ವಸತಿಯನ್ನು ಕೊಡುವಂತಹ ವಸುಂಧರೆ ಬಡವತನವನ್ನೆಲ್ಲ ತನ್ನ ಗರ್ಭದಲ್ಲಿ ಗರ್ಭೀಕರಿಸಿ ದ್ರೋಣನ ರೂಪದಲ್ಲಿ ಹೆತ್ತಿದಳಲ್ಲ. ಒಂದು ಸಮಾಧಾನ ಸ್ವಾಮಿ, ಆ ಎಲ್ಲರ ಬಡತನ ನನಗೆ ಬಂತಲ್ಲ, ಬೇರೆ ಬ್ರಾಹ್ಮಣರಿಗೆ ಇಲ್ಲಲ್ಲ ಅದು, ಅವರು ನೆಮ್ಮದಿಯಲ್ಲಿದ್ದಾರಲ್ಲ. ಹಾಗಾದ್ರೆ ಪ್ರತಿಜ್ಞಾಬದ್ಧನಾಗಿದ್ದೆ, ಇಲ್ಲದೇ ಇದ್ರೆ ಚಾಂದಾಲತ್ವ ಬರಲಿ ನನಗೆ. ಬ್ರಹ್ಮದಂಡವನ್ನು ಆಶ್ರಮದಲ್ಲೇ ಬಿಟ್ಟು ಬಂದಿದ್ದೇನೆ. ಗೃಹಸ್ಥಾಶ್ರಮ ಬಿಟ್ಟರೆ ನಮಗಿರುವಂತಹದ್ದು ಸನ್ಯಾಸ. ಒಂದು ರೀತಿಯಿಂದ ಸನ್ಯಾಸವನ್ನು ನಾವು ಪ್ರವೇಶಿಸದಂತೆ ಆಯಿತು.
ಸನ್ಯಾಸ ಅಂದ್ರೆ ಅದು ಗುರುಸ್ಥಾನ ಅದು. ಹೌದಪ್ಪ, ಇಲ್ಲಿಗೆ ಹೋಗುದು ಅಂತ ತಲೆಗೆ ಹೋಗುದಿಲ್ಲ. ಹೌದು, ನನ್ನ ಹೆಂಡತಿಯನ್ನು ಜೊತೆಗೆ ಪಾಲು ಪಡೆದು ಹುಟ್ಟಿದವನೊಬ್ಬನಿದ್ದಾನೆ, ಕೃಪಾ. ಅವನು ಗಜಪುರದಲ್ಲಿ ರಾಜಾಶ್ರಯದಲ್ಲಿದ್ದಾರೆ ಅಂತ ನಮಗೆ ಸುದ್ದಿ. ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡುತ್ತಾ ಅಲ್ಲಿಯ ವಿದ್ಯಾಪೀಠಕ್ಕೆ ಪರಮಾಚಾರ್ಯನಾಗಿದ್ದಾನಂತೆ ಆಚಾರ್ಯ ಕೃಪರು. ಹಕ್ಕಿಗೆ ರೆಕ್ಕೆಯ ಬಲ, ಭಾವನೆಗೆ ಭಾವನ ಬಲ, ನನಗೆ ಬೆಂಬಲಕ್ಕೆ ಆಚಾರ್ಯ ಕೃಪರಾದರು. ಆಚಾರವಂತರಾದ ಅವರು ಭಾವನೆಂಬ ಭಾವದಿಂದಲೋ ಅಥವಾ ಅಳುವ ಅಳಿಯನ ಮುಖ ನೋಡಿಯೋ ಅವನು ಅಳಿಯಕೂಡದು ಎಂಬ ಭಾವನೆಯಿಂದಲೋ ಯಾರ್ಯಾರ ಕಾಲು ಹಿಡಿದು ನನ್ನ ಬ್ರಾಹ್ಮಣ್ಯವನ್ನು ಭ್ರಷ್ಟ ಮಾಡುವುದಕ್ಕಿಂತ ಆಚಾರ್ಯ ಕೃಪರ ಸನ್ನಿಧಾನವನ್ನು ಸೇರುವುದೊಳ್ಳೆದಲ್ವೇ? ಯಾಕೆ ಅದು ಗಜಪುರ, ಅದು ಹಸ್ತಿನಾವತಿ, ಅದು ಚಂದ್ರವಂಶದ ಬೆಳ್ಕೊಳೆಯ ಆಶ್ರಯ.